ಹೆಸರುಗಳನ್ನು ನಾವು ಹೇಳ್ಬೋದು. ಹೀಗೆ ಬಹುತೇಕ ಕ್ಷೇತ್ರಗಳಲ್ಲಿ ಪರಿಸ್ಥಿತಿ ಎನ್ನುವುದು ಬದಲಾಗ್ತಾ ಇದೆ. ಸಬಲೀಕರಣದತ್ತ ಆ ಒಂದು ಮಹಿಳೆಯರನ್ನು ಕರೆದೊಯ್ಯುವಂತಹ ಒಂದು ಕೆಲಸ ಅನ್ನೋದಾಗ್ತಾ ಇದೆ. ಆದರೆ ಇಲ್ಲಿ ನಿಜವಾಗಿಯೂ ಕೆಲಸ ಮಾಡಿರುವುದು ಯಾರು, ವಿಶ್ವಸಂಸ್ಥೆ ಏನು ಮಾಡಿದೆ ಎನ್ನುವುದು ನಮ್ಮ ಒಂದು ಚರ್ಚೆ. ಇಲ್ಲಿ ವಿಶ್ವಸಂಸ್ಥೆ ಏನು ಜಾರಿಗೆ ಬಂತು, ಆ ಒಂದು ಕಾಲದಲ್ಲಿ ಈ ಒಂದು ಸ್ತ್ರೀವಾದಿ ಚಳುವಳಿಗಳು ಗರಿಗೆದರಿತ್ತು, ಚಳುವಳಿಗಳು ಆರಂಭವಾಗಿತ್ತು. ಮಹಿಳಾ ಸಬಲೀಕರಣ, ಮಾನವ ಹಕ್ಕುಗಳು, ಇವುಗಳ ಬಗ್ಗೆ ಸಾಕಷ್ಟು ಜಾಗೃತಿ ಅನ್ನೋದು ನಡೀತಾ ಇತ್ತು. ಆ ಒಂದು ಕಾಲದಲ್ಲಿ ಜಾರಿಗೆ ಬಂದಂತಹ ಈ ಒಂದು ವಿಶ್ವಸಂಸ್ಥೆ ಅದರಲ್ಲಿ ತನ್ನ ಈ ಒಂದು ಸಂವಿಧಾನ ಅಂತ ನಾವೇನು ಹೇಳ್ತೀವಿ, ವಿಶ್ವಸಂಸ್ಥೆಯ ಸಂವಿಧಾನದಲ್ಲಿ ಅದರ ಮೊದಲನೇ ವಿಧಿಯಲ್ಲಿಯೇ ಈ ರೀತಿ ಹೇಳಲಾಗುತ್ತೆ: ಟು ಅಚೀವ್ ಇಂಟರ್ನ್ಯಾಷನಲ್ ಕೋಆಪರೇಷನ್ ಇನ್ ಪ್ರಮೋಟಿಂಗ್ ಆ್ಯಂಡ್ ಎನ್ಕರೇಜಿಂಗ್ ರೆಸ್ಪೆಕ್ಟ್ ಫಾರ್ ಹ್ಯೂಮನ್ ರೈಟ್ಸ್ ಆ್ಯಂಡ್ ಫಾರ್ ಫಂಡಮೆಂಟಲ್ ಫ್ರೀಡಮ್ ಫಾರ್ ಆಲ್ ವಿಥೌಟ್ ಡಿಸ್ಕ್ರಿಮಿನೇಟಿಂಗ್ ಆ್ಯಸ್ ಟು ರೇಸ್ ಸೆಕ್ಸ್ ಲ್ಯಾಂಗ್ವೇಜ್ ಆರ್ ರಿಲಿಜನ್. ಅಂದರೆ ಈ ಯಾವುದರ ಭೇದ ಭಾವವಿಲ್ಲದೆ ಎಲ್ಲರ ಒಂದು ಹಕ್ಕುಗಳನ್ನು ನಾವು ಸಂರಕ್ಷಣೆ ಮಾಡಬೇಕು ಎನ್ನುವಂತಹ ಒಂದು ದೃಷ್ಟಿಯಿಂದ ಈ ಒಂದು ವಿಶ್ವಸಂಸ್ಥೆ ಎನ್ನುವುದು ಸ್ಥಾಪನೆಯಾಯಿತು. ಈ ವಿಶ್ವಸಂಸ್ಥೆ ಹಲವಾರು ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಹಿಳಾ ಸಬಲೀಕರಣದತ್ತ ಒಂದು ದೊಡ್ಡ ಹೆಜ್ಜೆಯನ್ನು ಹಾಕಿದೆ ಅಂತ ಹೇಳ್ಬೋದು. ಆ ಒಂದು ಕೆಲಸಗಳ ಒಂದು ಪಕ್ಷಿನೋಟವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಮೊದಲನೆಯದಾಗಿ 1946ರಲ್ಲಿ ಮಹಿಳಾ ಸ್ಥಾನಮಾನ ಆಯೋಗವನ್ನು ವಿಶ್ವಸಂಸ್ಥೆ ರಚನೆ ಮಾಡಿ ಮಹಿಳೆಯರ ಹಕ್ಕುಗಳನ್ನು ದೃಢೀಕರಿಸುವಂತಹ ಒಂದು ಕೆಲಸವನ್ನು ಅದು ಮಾಡ್ತಾ ಹೋಯಿತು. 1948ರಲ್ಲಿ ನಮಗೆಲ್ಲ ಗೊತ್ತಿರುವ ಪ್ರಕಾರ 1948 ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕುಗಳನ್ನು ಘೋಷಣೆ ಮಾಡ್ತು ವಿಶ್ವಸಂಸ್ಥೆ. ಈ ಒಂದು ಹಕ್ಕುಗಳನ್ನು ಘೋಷಣೆ ಮಾಡುವ ಮೂಲಕ ಲಿಂಗದ ಆಧಾರದ ಮೇಲೆ ಪಕ್ಷಪಾತ ಮಾಡುವುದನ್ನಾಗಲಿ ಅಥವಾ ಹಕ್ಕುಗಳನ್ನು ನಿರಾಕರಿಸುವುದನ್ನಾಗಲಿ ಇದು ನಿಷೇಧಿಸಿದೆ. ಅದು ಹೇಳುತ್ತೆ ಈ ಒಂದು ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಘೋಷಣೆಯಲ್ಲಿ: ಆಲ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಬಾರ್ನ್ ಫ್ರೀ ಆ್ಯಂಡ್ ಈಕ್ವಲ್ ಇನ್ ಡಿಗ್ನಿಟಿ ಆ್ಯಂಡ್ ರೈಟ್ಸ್ ಆ್ಯಂಡ್ ಹ್ಯಾವ್ ಎವ್ರಿ ಒನ್ ಈಸ್ ಎಂಟೈಟಲ್ಡ್ ಟು ಆಲ್ ರೈಟ್ಸ್ ಆ್ಯಂಡ್ ಫ್ರೀಡಮ್ಸ್ ವಿಥೌಟ್ ಎನಿ ಡಿಸ್ಟಿಂಕ್ಷನ್ ಆಫ್ ಎನಿ ಕೈಂಡ್ ಸಚ್ ಆಸ್ ರೇಸ್ ಕಲರ್ ಸೆಕ್ಸ್ ಲ್ಯಾಂಗ್ವೇಜ್ ರಿಲಿಜನ್ ಆ್ಯಂಡ್ ಸೋ ಅಂತ ಹೇಳಿಬಿಟ್ಟು. ಸೊ ಯಾವುದೇ ಒಂದು ಆಧಾರದ ಮೇಲೆ ವ್ಯಕ್ತಿಗಳ ಹಕ್ಕುಗಳನ್ನು ನಿರಾಕರಿಸುವಂತಿಲ್ಲ, ಈವನ್ ಹೆಣ್ಣು ಎನ್ನುವಂತಹ ಒಂದಿದ್ರಿಂದನೂ ನಿರಾಕರಿಸುವಂತಿಲ್ಲ ಅಂತ ಹೇಳಿಬಿಟ್ಟು ಈ ಒಂದು ಜಾಗತಿಕ ಮಾನವ ಹಕ್ಕುಗಳ ಘೋಷಣೆಯಲ್ಲಿ ಹೇಳಲಾಗಿದೆ. ಅದರಲ್ಲಿಯೂ 16ನೇ ವಿಧಿಯಲ್ಲಿ ಸ್ತ್ರೀಗೆ ವಿವಾಹದ ಸ್ವಾತಂತ್ರ್ಯ ಮತ್ತು ಸಂತಾನದ ವಿಷಯದಲ್ಲಿ ಸಂಪೂರ್ಣವಾದಂತಹ ಒಂದು ಸ್ವಾತಂತ್ರ್ಯವನ್ನು ಈ ಒಂದು ಮಾನವ ಹಕ್ಕುಗಳು ನೀಡಿವೆ. ಅದಾದ ನಂತರ 1952ರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಹಿಳೆಯರಿಗೆ ರಾಜಕೀಯ ಹಕ್ಕುಗಳನ್ನು ನೀಡುವ ಒಂದು ನಿಟ್ಟಿನಲ್ಲಿ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಲಾಯಿತು. ಹೆಚ್ಚಿನ ಮಹಿಳೆಯರಿಗೆ ರಾಜಕೀಯವಾದಂತಹ ಒಂದು ಅವಕಾಶಗಳನ್ನು ಕೊಡಬೇಕು ಅಂತ ಹೇಳಿಬಿಟ್ಟಿತು. ಇದಲ್ಲದೆ ವಿಯೆನ್ನ ಘೋಷಣೆಗಳಿರ್ಬೋದು, ಮಾನವ ಹಕ್ಕುಗಳ ಸಮಾವೇಶಗಳಿರ್ಬೋದು, ಇವೆಲ್ಲವೂ ಸಹ ಮಹಿಳೆಯರ ರಕ್ಷಣೆ ಮತ್ತು ಅಭಿವೃದ್ಧಿಯ ಕಡೆಗೆ ಹೆಚ್ಚಿನ ಒಂದು ಕೆಲಸವನ್ನು ಮಾಡಿದವು. ಇದಲ್ಲದೆ 1962ರಲ್ಲಿ ಯೂನಿಫೆಮ್ ಎನ್ನುವಂತಹ ಒಂದು ಸಂಘಟನೆಯನ್ನು ವಿಶ್ವಸಂಸ್ಥೆ ಸ್ಥಾಪನೆ ಮಾಡಿತು. ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಫಂಡ್ ಫಾರ್ ವುಮೆನ್ ಅಂತ ಹೇಳಿಬಿಟ್ಟು ಯೂನಿಫೆಮ್. ಇದು ಅಂತಾರಾಷ್ಟ್ರೀಯ ಮಹಿಳಾ ಅಭಿವೃದ್ಧಿ ನಿಧಿ, ಮಹಿಳಾ ಸಂಘಟನೆಗಳಿಗೆ ಆರ್ಥಿಕ ನೆರವನ್ನು ನೀಡುವ ಮೂಲಕ, ತಾಂತ್ರಿಕ ನೆರವನ್ನು ನೀಡುವ ಮೂಲಕ ಮಹಿಳೆಯರ ಶೈಕ್ಷಣಿಕ, ವೈಜ್ಞಾನಿಕ ಒಂದು ಬೆಳವಣಿಗೆಗಾಗಿ, ತಾಂತ್ರಿಕವಾದಂತಹ ತರಬೇತಿಯನ್ನು ನೀಡುವ ಸಲುವಾಗಿ, ಮಹಿಳೆಯರು ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವ ಸಲುವಾಗಿ, ಸ್ವಯಂ ಉದ್ಯೋಗವನ್ನು ಸ್ಥಾಪನೆ ಮಾಡುವ ಒಂದು ನಿಟ್ಟಿನಲ್ಲಿ ಸೌಲಭ್ಯಗಳನ್ನು ನೀಡುವ ಸಲುವಾಗಿ ಈ ಒಂದು ಯೂನಿಫೆಮ್ ಎನ್ನುವಂತಹ ಒಂದು ಸಂಘಟನೆ ಸ್ಥಾಪನೆಯಾಯಿತು. ಇದು ಒಂದು ದೊಡ್ಡ ಹೆಜ್ಜೆ. ಇದಲ್ಲದೆ 1975ರಲ್ಲಿ ವಿಶ್ವಸಂಸ್ಥೆ 1975ನ್ನು ಅಂತಾರಾಷ್ಟ್ರೀಯ ಮಹಿಳಾ ವರ್ಷವನ್ನಾಗಿ ಆಚರಣೆ ಮಾಡಿತು. 1975ರಿಂದ 1985ರವರೆಗಿನ ಕಾಲವನ್ನು ಅಂತಾರಾಷ್ಟ್ರೀಯ ಮಹಿಳಾ ದಶಕ ಅಂತ ಹೇಳಿಬಿಟ್ಟು
ಆಚರಣೆ ಮಾಡಿ ಹಲವಾರು ಕಾರ್ಯಕ್ರಮಗಳನ್ನು ಅದು ಹಮ್ಮಿಕೊಳ್ಳುವ ಮೂಲಕ ಮಹಿಳಾ ಸಬಲೀಕರಣಕ್ಕೆ ಅದು ಚಾಲನೆಯನ್ನು ಕೊಡ್ತಾ ಹೋಯಿತು. ಇದರಲ್ಲಿ ತುಂಬ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಮಹಿಳಾಭಿವೃದ್ಧಿ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ INSTREAW ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾಭಿವೃದ್ಧಿಯ ಬಗ್ಗೆ ಸಂಶೋಧನೆಯನ್ನು ಮಾಡಬೇಕು ಮತ್ತು ಅವರಿಗೆ ಬೇಕಾದ ತರಬೇತಿಯನ್ನು ನೀಡುವ ಸಲುವಾಗಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಇದರ ಜೊತೆಗೆ March 8 ವಿಶ್ವ ಮಹಿಳಾ ದಿನವನ್ನಾಗಿ ಆಚರಣೆ ಮಾಡಬೇಕು ಅಂತ ಹೇಳಿಬಿಟ್ಟು ವಿಶ್ವಸಂಸ್ಥೆ ಕರೆ ಕೊಡ್ತು ಅದನ್ನು ನಡೆಸ್ಕೊಂಡು ಹೋಗಲಾಗ್ತಾ ಇದೆ. February 6 ಜೀರೋ ಟಾಲರೆನ್ಸ್ ಡೇ ಟು ಫಿಮೇಲ್ ಜಿನಿಟೈಲ್ ಮ್ಯೂಟಿಲೇಷನ್ ಅನ್ನುವ ದಿನವನ್ನಾಗಿ ಜಾರಿಗೆ ತರಲಾಗಿದೆ. February 11 ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಹೆಣ್ಣು ಮಕ್ಕಳ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. June 23 ಅಂತಾರಾಷ್ಟ್ರೀಯ ವಿಧವಾ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. October 11 ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. October 15 ಅಂತಾರಾಷ್ಟ್ರೀಯ ಗ್ರಾಮೀಣ ಮಹಿಳೆಯರ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಹೀಗೆ March 8 ಅಂತಾರಾಷ್ಟ್ರೀಯ ಮಹಿಳಾ ದಿನ ಮತ್ತು ಬೇರೆ ಬೇರೆ ದಿನಗಳನ್ನು ಗುರುತಿಸುವ ಮೂಲಕ ಮಹಿಳೆಯರ ಒಂದು ಅಭಿವೃದ್ಧಿಗೆ ವಿಶ್ವಸಂಸ್ಥೆ ಬೇರೆ ಬೇರೆ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿಯೂ ಮಹಿಳಾ ಸಾಧಕಿಯರನ್ನು ಗುರುತಿಸುವಂತಹ ಅವರನ್ನು ಪ್ರೋತ್ಸಾಹಿಸುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ವಿಶ್ವಸಂಸ್ಥೆ ಕೆಲಸವನ್ನು ಮಾಡ್ತಾ ಇದೆ. ಇದಾದ ನಂತರ 1979 ಮಹಿಳಾ ತಾರತಮ್ಯ ನಿವಾರಣೆ ಮಾಡುವ ಒಂದು ಸಲುವಾಗಿ ಸಭೆಯನ್ನು ಏರ್ಪಡಿಸಿ CEDAW ಅಂದರೆ ಕನ್ವೆನ್ಷನ್ ಆನ್ ಎಲಿಮಿನೇಷನ್ ಆಫ್ ಆಲ್ ಫಾರ್ಮ್ಸ್ ಆಫ್ ಡಿಸ್ಕ್ರಿಮಿನೇಷನ್ ಎಗೇನ್ಸ್ಟ್ ವಿಮೆನ್, ಮಹಿಳೆಯ ಮೇಲೆ ಆಗುವಂತಹ ಎಲ್ಲ ರೀತಿಯ ತಾರತಮ್ಯಗಳನ್ನು ನಿವಾರಿಸುವ ಸಲುವಾಗಿ ಒಂದು ಚರ್ಚೆ ಅಥವಾ ಸಮಾವೇಶ ಅನ್ನೋದಾಯಿತು. ಅದನ್ನೇ ನಾವು CEDAW ಅಂತ ನಾವು ಕರಿತೇವೆ. ಇದಾದ ನಂತರ ವಿಶ್ವಸಂಸ್ಥೆ 5 ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ಸಮ್ಮೇಳನಗಳನ್ನು ಆಯೋಜನೆ ಮಾಡಿತು. ಮೊದಲನೆಯದಾಗಿ 1975 ಮೆಕ್ಸಿಕೋದಲ್ಲಿ ನಡೆದಂತಹ ಒಂದು ಸಮ್ಮೇಳನ, ವಿಶ್ವ ಮಹಿಳಾ ಸಮ್ಮೇಳನ. ಇದರಲ್ಲಿ ಸಮಾನತೆ, ಅಭಿವೃದ್ಧಿ ಮತ್ತು ಶಾಂತಿಯ ಒಂದು ವಿಚಾರಗಳನ್ನಿಟ್ಟುಕೊಂಡು ಮಹಿಳಾಭಿವೃದ್ಧಿಗೆ ಕಾರ್ಯೋನ್ಮುಖವಾಯಿತು. 2 ಒಂದು ವಿಶ್ವ ಮಹಿಳಾ ಸಮ್ಮೇಳನ ಡೆನ್ಮಾರ್ಕ್ನ ಕೋಪನ್ಹೇಗನ್ನಲ್ಲಿ ನಡೆಯಿತು. ಇದು ಉದ್ಯೋಗ, ಶಿಕ್ಷಣ ಈ ಕ್ಷೇತ್ರಗಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತು. 3 ಒಂದು ಸಮ್ಮೇಳನ ಕೀನ್ಯಾದ ನೈರೋಬಿಯಲ್ಲಿ ನಡೆಯಿತು. ಇದರಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ ಹೆಚ್ಚಿನ ಒಂದು ಚರ್ಚೆ ಅನ್ನೋದಾಯಿತು. ಉದ್ಯೋಗದಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡಬೇಕು ಹಾಗೂ ಕುಟುಂಬ ಕಲ್ಯಾಣ ಕಾರ್ಯಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಎನ್ನುವಂತಹ ಒಂದು ಚರ್ಚೆ ಇದರಲ್ಲಾಯಿತು. 4 ಒಂದು ವಿಶ್ವ ಮಹಿಳಾ ದಿನಾಚರಣೆ 1995 ಬೀಜಿಂಗ್ನಲ್ಲಾಯಿತು. ಇದು ಒಂದು ಬೃಹತ್ ಮಹಿಳಾ ಸಮಾವೇಶ. ಸುಮಾರು 180 ದೇಶಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದ್ರು. 5 2000 ಇದು ಸಹ ಬೀಜಿಂಗ್ನಲ್ಲಿಯೇ ಸಹ ನಡೆಯಿತು. ಸೊ ಈ ಒಂದು ಸಮ್ಮೇಳನಗಳ ಮೂಲಕ ಮಹಿಳಾ ಸಬಲೀಕರಣದ ಕಡೆಗೆ ವಿಶ್ವಸಂಸ್ಥೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಮುಂದಾಯಿತು. ತುಂಬ ಪ್ರಮುಖವಾದಂತಹ ಒಂದು ವಿಚಾರದೊಂದಿಗೆ ನಾನು ನನ್ನ ಈ ಒಂದು ಮಾತುಗಳನ್ನು ಮುಗಿಸ್ತೇನೆ. ಅದೇನೆಂದರೆ ವಿಶ್ವಸಂಸ್ಥೆ 2010 UN ವಿಮೆನ್ ಎನ್ನುವಂತಹ ಒಂದು ಘಟಕವನ್ನು ಅಥವಾ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿತ್ತು. ಇದರ ಒಂದು ಉದ್ದೇಶ ಏನು ಅಂದರೆ ಮಹಿಳಾ ಸಬಲೀಕರಣ ಅದನ್ನಿನ್ನೂ ಶೀಘ್ರಗತಿಯಲ್ಲಾಗುವಂತೆ ಮಾಡಬೇಕು ಮತ್ತು ಸಮಾನತೆಯನ್ನು ಜಾರಿಗೆ ತರಬೇಕು. ಸದಸ್ಯ ದೇಶಗಳ ಸರ್ಕಾರಗಳ ವಿವಿಧ ಇಲಾಖೆಗಳ ನಡುವೆ, ಈ ವಿವಿಧ ಸಂಸ್ಥೆಗಳ ನಡುವೆ ಸಹಕಾರವನ್ನು ಮಹಿಳಾಭಿವೃದ್ಧಿಗಾಗಿ ಜಾರಿಗೆ ತರಬೇಕು. ಆಮೇಲೆ ಎಲ್ಲ ಸದಸ್ಯ ದೇಶಗಳು ಇದರ ಒಂದು ಕಾರ್ಯಗಳು ಜಾರಿಗೆ ಬರುವಂತೆ ನೋಡಿಕೊಳ್ಳಬೇಕು. ಮಹಿಳಾ ಸಬಲೀಕರಣಕ್ಕಾಗಿ ಆರ್ಥಿಕ ಮತ್ತು ತಾಂತ್ರಿಕ ಸಹಾಯವನ್ನು ನೀಡಬೇಕು. ವಿಶ್ವಸಂಸ್ಥೆಯ ಇತರೆ ಅಂಗಸಂಸ್ಥೆಗಳು ಈ ಕಾರ್ಯದಲ್ಲಿ ಕೈಜೋಡಿಸುವಂತೆ ಮಾಡಬೇಕು ಮತ್ತು ಒಟ್ಟಾರೆಯಾಗಿ ವಿಶ್ವಸಂಸ್ಥೆ ಮಹಿಳಾ ಸಬಲೀಕರಣಕ್ಕಾಗಿ ಏನೆಲ್ಲ ಕೆಲಸ ಮಾಡ್ತಾ ಇದೆ ಎನ್ನುವುದನ್ನು ಸಹ ಒಂದು ರೀತಿಯಲ್ಲಿ
ನೋಡಿ ವಿಮರ್ಶಿಸುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಯು ಎನ್ ವುಮೆನ್ ಎನ್ನುವಂತಹ ಒಂದು ಸಂಘಟನೆ ಜಾರಿಗೆ ಬಂತು. ಸಮಾನತೆ ಮತ್ತು ಸಬಲೀಕರಣ ಇದರ ಬಹುದೊಡ್ಡ ಮಂತ್ರವಾಗಿತ್ತು. ಬಹುತೇಕ ಎಲ್ಲ ದೇಶಗಳು ಇದನ್ನು ಒಪ್ಪಿಕೊಂಡು ಮಹಿಳಾ ಅಭಿವೃದ್ಧಿಗಾಗಿ ಒಂದು ಐತಿಹಾಸಿಕವಾದಂತಹ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾವೆ. ಈ ಹಿಂದೆ ಇದ್ದಂತಹ ಡಿಸ್ಕ್ರಿಮಿನೇಷನ್ ಎಗೇನ್ಸ್ಟ್ ವಿಮೆನ್ ಅಥವಾ ಇನ್ಸ್ಟ್ರಾ ಇರ್ಬೋದು ಅಥವಾ ಯೂನಿಫೆಮ್ ಇರ್ಬೋದು, ಈ ಎಲ್ಲ ಸಂಘಟನೆಗಳ ಕಾರ್ಯಗಳನ್ನು ಸಹ ಒಂದು ರೀತಿಯಲ್ಲಿ ಸಮಲೈನೀಕರಿಸುವ ಮೂಲಕ ಈ ಒಂದು ಯು ಎನ್ ವಿಮೆನ್ ಎನ್ನುವಂತಹ ಒಂದು ಸಂಸ್ಥೆ ಪ್ರಪಂಚದ ಮಹಿಳೆಯರ ಮತ್ತು ಹೆಣ್ಣು ಮಕ್ಕಳ ಮೇಲಿನ ತಾರತಮ್ಯವನ್ನು ನಿವಾರಿಸುವ, ಸಬಲೀಕರಣವನ್ನು ಮಾಡುವ ಮತ್ತು ಸ್ತ್ರೀ ಪುರುಷ ಸಮಾನತೆಯನ್ನು ಜಾರಿಗೆ ತರುವಂತಹ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಧನ್ಯವಾದಗಳು.